ಇಡೀ ನಮ್ಮ ಪಾವಗಡ ತಾಲೂಕಿನಲ್ಲಿ ಈಗಾಗಲೇ ಎತ್ತಿನ ಹೊಳೆ ಮತ್ತು ಭದ್ರಾ ಮೇಲ್ದಂಡೆ ನೀರು 63 ಕೆರೆಗಳಿಗೆ ಸ್ಯಾಂಕ್ಷನ್ ಆಗಿದೆ. ಅದರಿಂದ ಇವತ್ತು ಇನ್ನೊಂದು ವರ್ಷ 2 ವರ್ಷದೊಳಗೆ ನೀರು ಬರ್ತೈತೆ ಕೆರೆಗಳಿಗೆ. ಇವ್ರು ಏನು ಮಾಡಿದ್ದಾರೆ ಅಂದರೆ EL-Trade ಮತ್ತು JCB ಇಟ್ಕೊಂಡು ಟ್ರ್ಯಾಕ್ಟರ್ ಇಟ್ಕೊಂಡು ಬೇರೆ ಕಡೆ ಮಣ್ಣು ಸಾಗಾಟ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ಕೆರೆ ಅಂದರೆ ಜೀವ ನದಿ, ಆ ನದಿ ಹಾಳು ಮಾಡಿದ್ರು. ಇವತ್ತು ಅಲ್ಲೇ DC ಮೇಡಮ್ನವ್ರು ಮಾತನಾಡಿದ್ರು, ಒಂದು ಕೆರೆಯಲ್ಲಿ ಮಣ್ಣು ತೆಗೆದು ಬಿಟ್ಟರೆ 10 ಅಡಿ 5 ಅಡಿ 5 ವರ್ಷ ಬೇಕಂತ ಅಂತರ್ಜಲ ಕೊಡೋದಕ್ಕೆ. ಅದು ಅಯ್ಯಮ್ಮ ನೋಡು, ಎಷ್ಟು ಚಿಕ್ಕ ವಯಸ್ಸಾದರೂ ಕೂಡ ಎಷ್ಟು ಜಿಲ್ಲಾಧಿಕಾರಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ತಕ್ಷಣ ನಮ್ಮ ತಾಲೂಕು ದಂಡಾಧಿಕಾರಿಗೆ ಆವಾಗಲೇ ಅದನ್ನು ವಜಾಪಡಿಸಬೇಕು, ರದ್ದುಪಡಿಸಬೇಕು. ಮತ್ತು ರೈತರು ಹೊಲ ಕೊಡ್ಕೊಂಬೋದಕ್ಕೆ 3 ಅಡಿ ಆಳ ಇಟ್ಕೊಂಡು ರೈತರು ಹೊಲಗಳಿಗೆ ಮಣ್ಣು ಸಾಗಾಟ ಮಾಡೋದಕ್ಕೊಂದು ಪರ್ಮಿಷನ್ ತಗೊಂಡು ಪಂಚಾಯತಿಯಿಂದ ಅನುಮತಿ ಪಡೆದು ಕಾನೂನುಬದ್ಧವಾಗಿ ಹೊಡೀರಿ ಅಂತ ಹೇಳಿದ್ದಾರೆ. ಮತ್ತು ಇದು ಈಗ ಅವರು ಬೇರೆ ಕಡೆ ಮಾಡೋರಿಗೆ ಯಾವುದೇ ಪರ್ಮಿಷನ್ ಕೊಡಬೇಡಿ ಅಂತ ಹೇಳಿದ್ದಾರೆ. ಮತ್ತು ಇದು ಮನೆ ಕಟ್ಕೊಂಬ ಬಡವರು ಪಾಪ ಅವ್ರಿಗೆ ಮಣ್ಣು ಸಿಕ್ಕಲ್ಲ, ನೆಲ ಇಲ್ಲ, ಬರೀ ಊರಾಗ ಒಂದು ಮನೆ ಇರ್ತೈತಿ, ಅಲ್ಲಿ ಮಣ್ಣೊಂದಿಷ್ಟು ಮಣ್ಣು ಹಾಕೋಕ್ಕೆ ಇಲ್ಲ. ಅದಕ್ಕೆ ಅಂಥವ್ರಿಗೆ ಅನುಕೂಲ ಮಾಡಿದರೆ ಏನೋ ಒಂದು ಮನೆ ಮಠ ಕಟ್ಕೊಂಬರ್ತೀವಿ. ಕೆರೆಯಲ್ಲಿ ಮಣ್ಣು ಅವ್ರಿಗೆ ಪಂಚಾಯತಿಯಿಂದ ಅನುಮತಿ ಪಡೆದು ಹಂಗೆ ಇರಿಸಬೇಕಾಗ್ತೈತೆ. ಆ ಪರ್ಮಿಷನ್ ತಗೊಂಡು ಅಷ್ಟೊಂದು ಕೊಟ್ಟು ಅನುಕೂಲ ಆಗ್ತೈತೆ. ಮತ್ತು ಇಡೀ ನಮ್ಮ ಪಾವಗಡ ತಾಲೂಕಿನಲ್ಲಿ ದಾರಿಗಳ ಸಮಸ್ಯೆ ದೊಡ್ಡ ಸಮಸ್ಯೆ ಇದೆ. ಇಡೀ ನಿಡಗಲ್ಲು, ಪಾವಗಡ ಮತ್ತು ಈ ಕಡೆ ತಿರುಮಳಿ, ಈ ಕಡೆ ಎಂಟಾಪುರ ಎಲ್ಲ ನಮ್ಮ ಪಾವಗಡ ತಾಲೂಕಿನಲ್ಲಿ ONS ಕೋಟೆ ಎಲ್ಲ ಸುತ್ತರ್ಕೊಂಡು ಇವತ್ತು ದಾರಿ ಸಮಸ್ಯೆ ದೊಡ್ಡ ಸಮಸ್ಯೆ ಐತೆ. ಆ ದಾರಿ ಸಮಸ್ಯೆ ತಾಲೂಕು ದಂಡಾಧಿಕಾರಿ ರೆವಿನ್ಯೂ RIಗಳು ಹೋಗಿ ಅದನ್ನು ಬಗೆಹರಿಸಬೇಕು. ಮತ್ತು ಅಕ್ರಮ ಸಕ್ರಮ ಅರ್ಜಿಗಳು ಹಾಕಿರೋ ರಿಜೆಕ್ಟ್ ಮಾಡಿದ್ದಾರೆ. ಏನೋ ಪಾಪ 1 ಎಕರೆ 1/2 ಎಕರೆ ಗೈಕೊಂಡಿರ್ತಾನೆ ಅವನು, ಏನೋ ಮನೆ ಸಂಸಾರ ಮಕ್ಕಳನ್ನ ರಕ್ಷಣೆ ಅವನ್ನೆಲ್ಲ ಅರ್ಜಿಗಳು ವಜಾ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಕಂಟಿನ್ಯೂ ಮಾಡಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು. ಎಷ್ಟೋ ಜನ ತಾಲೂಕು ಆಫೀಸಿಗೆ ಅಳೆದಾಡ್ತಾರೆ, ಖಾತೆ ಆಗಲಿಲ್ಲ, ಪೌಚೆ ಆಗಲಿಲ್ಲ, ಪಾಣಿ ಆಗಲಿಲ್ಲ ಅಂತ. ಇವನ್ನ ತಕ್ಷಣ ತಹಸೀಲ್ದಾರ್ ಅವ್ರನ್ನ ಸೆಕ್ರೆಟರಿನ ಕರೆದು ಒಂದು 15 ದಿನ ಟೈಮ್ ಇರ್ತೈತೆ, ಒಂದು 20 ದಿವಸದೊಳಗೆ ಅವ್ರಿಗೆ ಖಾತೆ ಪಾಣಿ ಮಾಡಿಕೊಟ್ರೆ ಅವ್ರಿಗೊಂದು ಏನೋ ಗೌರ್ಮೆಂಟ್ ಸವಲತ್ತು ಸಿಗ್ತೈತೆ ಅಂತ ಹೇಳಿ ನಮ್ಮ ಪಾವಗಡ ತಾಲೂಕಿನ ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಟ್ಟು ನಮ್ಮ ತಾಲೂಕು ಎಲ್ಲ ಸಂಘ ಸಂಸ್ಥೆ ಪತ್ರಿಕೆ ಮಾಧ್ಯಮದ ಮುಂದೆ 2 ಮಾತುಗಳನ್ನು